ಸಂತಾನೋತ್ಪತ್ತಿ ಮತ್ತು ಮರಿಗಳ ನಿರ್ವಹಣೆ ಹೇಗೆ ಅನ್ನೋ ಮಾಹಿತಿ ಇಲ್ಲಿದೆ ನೋಡಿ. ಮೊಲ ಸಾಕಾಣಿಕೆಯಲ್ಲಿ ಯೂನಿಟ್ ಎಂಬ ಪದ ಬಳಕೆಯಲ್ಲಿದೆ. ಒಂದು ಯೂನಿಟ್ ಅಂದ್ರೆ ಏಳು ಹೆಣ್ಣು ಮತ್ತು ಮೂರು ಗಂಡು ಮೊಲಗಳ ಗುಂಪಿಗೆ ಯೂನಿಟ್ ಅಂತ ಕರೆಯಲಾಗುತ್ತೆ. ಇದೇ ಅನುಪಾತದಲ್ಲಿ ಎಷ್ಟು ಮೊಲಗಳನ್ನ ಸಾಕಬಹುದು. ಮೊಲ ಸಾಕುವ ಕೋಣೆಯ ಎತ್ತರ 10 ಅಡಿ ಇದ್ರೆ ಒಳ್ಳೆಯದು. ಮೊಲ ಸಾಕಣೆ ಮನೆಯ ಸುತ್ತ ಗಿಡ ಮರಗಳಿದ್ರೆ ಉತ್ತಮ, ಯಾಕಂದ್ರೆ ಪರಿಸರದಲ್ಲಿ ಸಿಗೋ ಹುಲ್ಲು ಸೊಪ್ಪು ಮೊಲಗಳಿಗೆ ಉತ್ತಮ ಆಹಾರ. ಗಾಳಿ ಬೆಳಕು ಚೆನ್ನಾಗಿ ಬರಲು ಕಿಟಕಿಗಳು ಅಗಲವಾಗಿದ್ರೆ ಒಳ್ಳೆಯದು. ಕಿಟಕಿಗಳಿಗೆ ಜಾಲರಿ ಇರುವುದು ಅತ್ಯವಶ್ಯಕ. ಇನ್ನು ಮೊಲಗಳಿರುವ ಮನೆಯ ನೆಲ ಮಣ್ಣಿನದ್ದಾಗಿದ್ರೆ ಒಳ್ಳೆಯದು, ಯಾಕಂದ್ರೆ ಮೊಲದ ಮೂತ್ರ ಮತ್ತು ನೀರು ನೆಲದಲ್ಲಿ ಇಂಗಿ ಹೋಗೋದ್ರಿಂದ ಮೊಲದ ಕೋಣೆ ದುರ್ನಾತದಿಂದ ಮುಕ್ತವಾಗಿರುತ್ತೆ. ಇನ್ನು ಒಂದು ಪ್ರೌಢಾವಸ್ಥೆಯ ಮೊಲಕ್ಕೆ 4 ಚದರ ಅಡಿಯ ಬಂಜರದ ಬಾಕ್ಸ್ಗಳು ಸೂಕ್ತ. ಮೊಲಗಳನ್ನ ಒಂದೇ ಕಡೆ ಬಿಟ್ಟರೆ ಕ್ರಾಸಿಂಗ್ ನಿಯಂತ್ರಣ ಅಸಾಧ್ಯ. ಇನ್ನು ಮೊಲದ ಸಂತಾನೋತ್ಪತ್ತಿ. ಮೊಲಗಳು ಮೂಷಿಕ ಜಾತಿಗೆ ಸೇರಿರುವುದರಿಂದ ಇವುಗಳ ಸಂತಾನೋತ್ಪತ್ತಿ ಶೀಘ್ರವಾಗಿ ಆಗುತ್ತೆ. ಹೆಣ್ಣು ಮೊಲವಿರುವ ಗೂಡಿಗೆ ಗಂಡು ಮೊಲವನ್ನ ಬಿಡಬಾರದು, ಬದಲಿಗೆ ಹೆಣ್ಣು ಮೊಲವನ್ನ ಗಂಡು ಮೊಲವಿರುವ ಗೂಡಿಗೆ ಬಿಡಬೇಕು. ಗಂಡು ಮೊಲ ಹೆಣ್ಣಿಗಿಂತ ಸಣ್ಣ ಗಾತ್ರದಲ್ಲಿದ್ರೆ ಹೆಣ್ಣು ಆಕರ್ಷಣೆಗೊಳ್ಳುವುದಿಲ್ಲ, ಹೀಗಾಗಿ ಗಂಡು ಮೊಲ ಹೆಣ್ಣಿಗಿಂತ ದೊಡ್ಡದಾಗಿ ಇಲ್ಲವೇ ಸಮನಾಗಿ ಇರಬೇಕಾಗುತ್ತೆ. ಸಂಭೋಗ ಪ್ರಕ್ರಿಯೆ ನಡೆದ 7 ದಿನದಲ್ಲಿ ಹೆಣ್ಣು ಗರ್ಭ ಧರಿಸುತ್ತೆ. ಹೆಣ್ಣು ಮೊಲ ಗರ್ಭ ಧರಿಸುವುದನ್ನ ಪತ್ತೆ ಹಚ್ಚೋಕೆ ಆಸ್ಪತ್ರೆಗೆ ಕೊಂಡೊಯ್ಯಬೇಕಿಲ್ಲ. 10 ದಿನದ ನಂತರ ಮತ್ತೆ ಗಂಡು ಮೊಲವನ್ನ ಹೆಣ್ಣಿನ ಸಮೀಪ ಬಿಟ್ಟರೆ ಸಾಕು, ಹೆಣ್ಣು ಮೊಲ ಗಂಡು ಮೊಲವನ್ನ ತನ್ನ ಹತ್ತಿರಕ್ಕೆ ಬಾರದಂತೆ ಹೆದರಿಸುತ್ತೆ. ಇದನ್ನ ಗಮನಿಸಿ ಗರ್ಭ ಧರಿಸಿರುವುದನ್ನ ಖಚಿತಪಡಿಸಿಕೊಳ್ಬಹುದು. ಮೊಲಗಳು ಗರ್ಭ ಧರಿಸಿದ 30 ದಿನದಲ್ಲಿ ಮರಿ ಹಾಕ್ತವೆ. ಮರಿ ಹಾಕಲು ಮಣ್ಣಿನ ನೆಲ ಸೂಕ್ತ. ಸಾಮಾನ್ಯವಾಗಿ 5-10 ಮರಿಗಳನ್ನ ಹಾಕುತ್ತೆ. ಮರಿಗಳು 1 ತಿಂಗಳು ತಾಯಿಯ ಆರೈಕೆಯಲ್ಲಿರಬೇಕು. 30% ಮೊಲಗಳು ಮರಿಗಳಿಗೆ ಹಾಲುಣಿಸುವುದಿಲ್ಲ, ಹೀಗಾಗಿ ಗೋಣಿ ತಾಟಿನ ಮೇಲೆ ತಾಯಿ ಮೊಲವನ್ನ ಮಲಗಿಸಿ ಹಾಲು ಕುಡಿಸುವ ಯತ್ನ ಮಾಡಬೇಕು. 3 ತಿಂಗಳು ಕಳೆದ್ರೆ ಮರಿಗಳು ಸುಮಾರು 2 ಕೆಜಿ ಬಂದು ಮಾರಾಟಕ್ಕೆ ಸಿದ್ಧವಾಗ್ತವೆ. ನಾನು ಒಂದು ಮೊಲಕ್ಕೆ 50 ಗ್ರಾಮ್ ತಿಂಡಿ ಕೊಡ್ತಿದ್ದೆ, ಮತ್ತೆ 250 ಗ್ರಾಮ್ ಹುಲ್ಲು ಕೊಡ್ತಿದ್ದೆ ಮಧ್ಯಾಹ್ನ. ತಿರ್ಗಾ 6 ಗಂಟೆಗೆ 250 ಗ್ರಾಮ್ ಕೊಡಿದ್ದೆ, ಅಂದ್ರೆ 500 ಗ್ರಾಮ್ ಹುಲ್ಲು ಮತ್ತೆ 50 ಗ್ರಾಮ್ ತಿಂಡಿ ಕೊಡ್ತಿದ್ದೆ. ಆ ಹುಲ್ಲು ಮತ್ತೆ ಆ ತಿಂಡಿಗೆ ಒಂದು ಹೆಣ್ಣು ಮೊಲ 6 ಮರಿ ಅಂತ ಹಾಕಿ ಆಗ್ತಿತ್ತು. ರೈಟ್, 6 ಮರಿ ಹಾಕ್ತಿತ್ತು ಅಂತಂದ್ರೆ 8-10 ಆಗ್ತಿತ್ತು. ಆದ್ರೆ ಎವ್ರಿಗೆ 6 ಹಿಡಿದ ನಾನು, ಅಂದ್ರೆ ಒಂದು ಯೂನಿಟಲ್ಲಿ 7 ಹೆಣ್ಣು ಮೊಲ ಮತ್ತೆ 3 ಗಂಡು. ಸೊ ಕ್ರಾಸಿಂಗ್ ಆದಾಗ ನನಗೆ 42 ಬರ್ತಿತ್ತು. 42 ಅಲ್ಲಿ ಬಿಟ್ಟರು 40 ಮರಿ ಸಿಕ್ತು. 40 ಮರಿ ಸಿಕ್ತು ಅಂತಂದ್ರು. ಸೊ ತಾಯಿ ಜೊತೆ 1 ತಿಂಗಳು, ತಾಯಿಂದ ಸಪ್ರೇಟ್ 1.5 ತಿಂಗಳು ಬೆಳೆದಾಗ ಏನಾಯ್ತಂದ್ರೆ ಅದು 1.5 ಕೆಜಿಯಿಂದ 2 ಕೆಜಿ, 2.5 ಕೆಜಿ, 3 ಕೆಜಿ ತನಕ ತೂಗಿಸ್ತು ಮಾಡಿದ್ರು. ಮಿನಿಮಮ್ 2 ಕೆಜಿ ಅಂತ ಎವರೇಜ್ ಇಟ್ಕೊಂಡೆ ನಾನು. 2 ಕೆಜಿ ಅಂತಂದ್ರೆ 40 ಮರಿ × 2 ಅಂತ ಕ್ಯಾಲ್ಕುಲೇಷನ್ ಮಾಡಿದ್ರೆ 80 ಕೆಜಿ ಬಂತು. ಮೊಲಗಳಿಗೆ ಅನಾರೋಗ್ಯ ಕಾಡಿದ್ರೆ ಪಶು ವೈದ್ಯರ ಸಲಹೆ ಪಡೆಯಬಹುದು. ಮೊಲದ ಮಾಂಸಕ್ಕೆ ಭಾರಿ ಬೇಡಿಕೆ ಇದೆ. ದೊಡ್ಡ ಮಟ್ಟದ ಮೊಲ ಸಾಕಾಣಿಕೆ ಮಾಡುವರು ಸ್ಥಳೀಯ ಹೋಟೆಲ್ಗಳಲ್ಲಿ ಮಾತಾಡಿಕೊಂಡು ವ್ಯವಹಾರ ಮಾಡಬಹುದು. ಮೊಲಗಳನ್ನ ಸಾಕ್ತಾ ಯಶಸ್ಸು ಕಂಡಿರೋ ಯಾಸಿನ ಉತ್ತಮ ವ್ಯವಹಾರ ಮಾಡ್ತಾ ಆದಾಯ ಗಳಿಸುತ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಏನೇ ಮಾಡಲಿ, ಏನೇ ಮಾಡ್ತೀನಿ ಅಂತ ತಿಳ್ಕೊಂಡ್ರೆ ಏನಾದರೂ ಮಾಡ್ತೀನಿ ಅನ್ನೋ ಛಲ ಇರಬೇಕು. ಅಂದಾಗೆ ಆ ದಾರಿಗಳು ಓಪನ್ ಆಗ್ತಾ ಹೋಗ್ತವೆ. ಸೊ ಏನು ಮಾಡಲಪ್ಪ ಅಂದರೆ ಏನೂ ಓಪನ್ ಆಗಲ್ಲ. ಸೊ ಅದಕ್ಕೋಸ್ಕರ ನಾನು ಏನಾದ್ರು ಮಾಡ್ತೀನಿ ಅಂದರೆ ಫಸ್ಟ್ ನಾನು ಮಾಡ್ತೀನಿ, ಅದು ಲಾಸ್ ಆಗಲಿ ಪ್ರಾಫಿಟ್ ಆಗಲಿ ಫಸ್ಟ್ ಮಾಡ್ತೀನಿ ಅನ್ನೋ ಧೈರ್ಯ ಇತ್ತಂದ್ರೆ ಏನು ಬಯಸಾದರೂ ಮಾಡ್ಬೋದು ಅನ್ನೋ. ಆದರೆ ಒಂದೇ ಒಂದು ಯುಕ್ತಿ ಏನಪ್ಪ ಅಂದ್ರೆ ಧೈರ್ಯಂ ಸರ್ವತ್ರ ಸಾಧನಂ ಅನ್ನೋ ಹಾಗೆ ನನಗೆ ಆ ಯುಕ್ತಿನ ಮನಸ್ಸಿನಲ್ಲಿ ಅಗೇನ್ ಅಂಡ್ ಅಗೇನ್ ಅಂದ ರಿಪೀಟ್ ಮಾಡ್ತಾ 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 ನಾನು ಏನು ಮಾಡಿದೆ ಅದನ್ನು ಆಯಿತು, ಮಾರುಕಟ್ಟೆ ಮಾಡಲಿ ಹೋಗಿ ಮರಿ ಸದ್ದೋಯ್ತು. ಆದರೂ ಧೈರ್ಯ ನಾನು ಕಳ್ಕೊಳ್ಳಿಲ್ಲ, ಆಮೇಲೆ ಮಾಡ್ತಾ ಹೋದೆ, ಮುನ್ನುಗ್ತಾ ಹೋದೆ. ಅವಾಗ ನನಗೆಂದು ಒಂದು ಧೈರ್ಯ ಬಂತು. ಆ ಧೈರ್ಯನೇ ಇಷ್ಟು ದೊಡ್ಡ ಉದ್ಯಮವಾಗಿ ಮಾಡೋದಕ್ಕೆ ನನಗೆ ಸಹಕಾರ ಆಯಿತು. ಮೊಲ ಸಾಕಾಣಿಕೆ ಮತ್ತು ಅದರ ವ್ಯಾಪಾರ ವಹಿವಾಟಿನ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲದ ಕಾರಣ ಮೊಲ ಸಾಕಾಣಿಕೆ ಹೆಚ್ಚಾಗಿ ಕಂಡುಬರ್ತಾ ಇಲ್ಲ.
ಇನ್ನಾದರೂ ಪಶು ಸಂಗೋಪನಾ ಇಲಾಖೆ ಮೊಲ ಸಾಕಾಣಿಕೆ ಬಗ್ಗೆ ಯುವಕರಲ್ಲಿ ಉತ್ಸಾಹ ತುಂಬುವಂತಹ ಕಾರ್ಯಾಗಾರಗಳನ್ನು ಹಮ್ಮಿಕೊಳ್ಳುವ ಅವಶ್ಯಕತೆ ಇದೆ. ಮೊಲಗಳು ಅತ್ಯಂತ ವೇಗವಾಗಿ ಸಂತಾನಾಭಿವೃದ್ಧಿಯನ್ನ ಮಾಡುತ್ತವೆ. ಸಾಮಾನ್ಯವಾಗಿ ಗರ್ಭಧಾರಣೆಯ ಅವಧಿ 30 ದಿನ. ಒಂದು ಬಾರಿಗೆ ಸುಮಾರು 4-12 ಮರಿಗೆ ಜನ್ಮ ನೀಡುತ್ತವೆ. ತಳಿಯ ಗಾತ್ರ ಹೆಚ್ಚಾದಷ್ಟು ಮರಿಗಳ ಸಂಖ್ಯೆ ಜಾಸ್ತಿ. ಮರಿಗಳು ಸಾಮಾನ್ಯವಾಗಿ 4-5 ವಾರಗಳಲ್ಲಿ ಪ್ರಬುದ್ಧತೆಯನ್ನ ಹೊಂದುತ್ತವೆ. ಒಂದು ಹೆಣ್ಣು ಮೊಲ ತನ್ನ ಜೀವಿತ ಅವಧಿಯಲ್ಲಿ ಸುಮಾರು 800 ಮರಿಗಳಿಗೆ ಜನ್ಮ ನೀಡಬಲ್ಲದು. ಮೊಲಗಳು ಹುಟ್ಟುವಾಗ ಕುರುಡು ರೋಮರಹಿತವಾಗಿದ್ದು ಅಸಹಾಯಕವಾಗಿರುತ್ತವೆ. ಹುಟ್ಟೋದಕ್ಕಿಂತ ಸ್ವಲ್ಪ ಸಮಯದ ಮುಂಚೆ ರೋಗ ನಿರೋಧಕ ಶಕ್ತಿಯು ತಾಯಿಯ ರಕ್ತದಿಂದ ಮರಿಗಳಿಗೆ ವರ್ಗಾವಣೆಯಾಗುತ್ತೆ. ಮೊಲದ ಹಾಲು ಅತ್ಯಂತ ಪೌಷ್ಟಿಕವಾದ್ದರಿಂದ ತಾಯಿಯು ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಹಾಲು ಉಳಿಸುತ್ತೆ. ಹುಟ್ಟಿನಿಂದ 10-11 ದಿನಗಳ ತರುವಾಯ ಮರಿಗಳು ಕಣ್ಣು ತೆರೀತವೆ. ಮೊಲಗಳು ಸುಮಾರು 9-12 ವರ್ಷಗಳ ಕಾಲ ಬದುಕುತ್ತವೆ. ಅತಿ ಹೆಚ್ಚು ಬದುಕಿದ ದಾಖಲೆ 18 ವರ್ಷವಾಗಿದೆ. ಕೃಷಿ ಕ್ಷೇತ್ರದಲ್ಲಿ ದಿನೇ ದಿನೇ ಸಾಕಷ್ಟು ಬದಲಾವಣೆಗಳು ಆಗ್ತಾನೆ ಇರ್ತವೆ. ವಿಭಿನ್ನ ರೀತಿಯ ಬೆಳೆಗಳ ಆವಿಷ್ಕಾರಗಳು ನಡೀತಾನೆ ಇರ್ತವೆ. ಅಂತವುಗಳನ್ನ ತಂದು ನಿಮ್ಮ ಮುಂದಿಡೋದೆ ನಮ್ಮ ಕರ್ತವ್ಯ ಅಂತ ಹೇಳ್ತಾ ಇವತ್ತಿನ ಮಣ್ಣಿನ ಮಗ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.